आत्मीय विद्यार्थिगळे स्वागत सुस्वागत। ई ओंदु वीडियो विशेषवादंता वीडियो सरणिगे नाळे अर्थात 27ने तारीखु यारेल्लरू कूड विलेज अकौंटेंट आफीसर एग्जाम अन्नु बरीता इद्दीरो बरीतक्कंतह प्रतियोब्बरिगू कूड ಒಂದಷ್ಟು ಗೊಂದಲಗಳು ಅನ್ನುವಂಥ ಮನೆ ಮಾಡಿವೆ। ಏನು ಗೊಂದಲಗಳು ಅಂತ ಹೇಳಿದ್ರೆ ನಾವು ಬಹಳಷ್ಟು ಪ್ರಾಮಾಣಿಕವಾಗಿ ಓದಿರ್ತೀವಿ, ಆದರೆ ಪರೀಕ್ಷೆ ಯಾವ ರೀತಿಯಾಗಿ ನಡೆಯಿತೋ ಏನೋ ಗೊತ್ತಿಲ್ಲ। ನಮ್ಮ ಒಂದು ಕ್ಯಾಟಗರಿನಲ್ಲಿ ಕೂಡ ನಂಬರ್ ಆಫ್ ಪೋಸ್ಟ್ಗಳು ಕೂಡ ಬಹಳಷ್ಟು ಕಡಿಮೆ ಇದೆ। ಈ ರೀತಿಯಾಗಿರತಕ್ಕಂಥ ಮನೆ ಮಾಡಿರ್ತಕ್ಕಂಥದ್ದು ಸಹಜ, ಯಾಕಂದರೆ ಇತ್ತೀಚೆಗೆ ನಡೀತಕ್ಕಂಥ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಅಕ್ರಮ ನಡೀತಾ ಇರತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂತಹ ಭಾವನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಲಿಕ್ಕೆ ಕಾರಣ ಆಗಿರ್ತದೆ। ಆದರೆ ಕೃಷ್ಣ ಬೈರೇಗೌಡರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ। ಏನು ಸ್ಪಷ್ಟನೆ ಅಂತಂದರೆ ಯಾವುದೇ ರೀತಿಯಾಗಿ ಪರೀಕ್ಷೆ ಅಕ್ರಮಗಳಿಗೆ ಆಸ್ಪದ ಇಲ್ಲ ಅನ್ನುವಂಥದ್ದು। ಹಾಗಾಗಿ ಯಾರು ಕೂಡ ಚಿಂತೆ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಬರೀರಿ। ಅದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರ್ತದೆ, ಅಂದರೆ ಪ್ರತಿ 4 ತಪ್ಪು ಉತ್ತರಕ್ಕೆ ಒಂದು ಬಂದಿರುವುದರಲ್ಲಿ ಒಂದು ಅಂಕವನ್ನು ಕಡಿತಗೊಳಿಸಲಾಗ್ತದೆ, ಅಂದರೆ 0.25 ಮಾರ್ಕ್ಸ್ ಕಡಿಮೆ ಆಗುತ್ತೆ। ಅದು ಆ ರೀತಿಯಾಗಿ ಆಗದೇ ಇರೋ ರೀತಿಯಲ್ಲಿ ತಾವೆಲ್ಲರೂ ಕೂಡ ನೋಡಿಕೊಳ್ಳಿ। ಇನ್ನು ರಾಜ್ಯಾದ್ಯಂತ ಭಾನುವಾರ ನಡೀತಕ್ಕಂತಹ ಅರ್ಥಾತ್ ನಾಳೆ ಏನು ರಾಜ್ಯಾದ್ಯಂತ ಈ ಒಂದು ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಯಲ್ಲಿ ಅಕ್ರಮ ನಡೆಯಬಾರದು ಅನ್ನುವಂಥದ್ದಾಗಿ ಅಧಿಕಾರಿಗಳು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥದ್ದಾಗಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ನಿರ್ದೇಶನವನ್ನು ನೀಡಿದ್ದಾರೆ। ಇನ್ನು ಗುರುವಾರ ಸಂವಾದದ ಮೂಲಕ ಸಭೆಯ ನಡೆಸತಕ್ಕಂಥ ಅವರು ಈ ಒಂದು ಹಿಂದೆ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಕ್ರಮ ನಡೆಯತಕ್ಕಂಥದ್ದು ಕಂಡುಬಂದುಬಿಟ್ಟಿದೆ। ಸೊ ಆದ್ದರಿಂದ ಮುಂದೆ ಆ ರೀತಿಯಾಗಿರ್ತಕ್ಕಂಥ ಅಕ್ರಮಗಳು ನಡೆಯಬಾರದು ಅನ್ನುವಂತಹ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಮೊನ್ನೆ ಆದಂತಹ ಒಂದು ಗುರುವಾರ ಏನು ವಿಡಿಯೋ ಸಂವಾದದ ಮೂಲಕ ಒಂದು ಸಭೆ ನಡೆಸಿ ಅದು ಮರುಕಳಿಸದಂತೆ ನಡೆಕೊಳ್ಳಬೇಕು ಅಂತೇಳಿ ಕಟ್ಟು ಎಚ್ಚರವನ್ನು ಅವರು ಹಾಕಿದ್ದಾರೆ। ಈ ಪರೀಕ್ಷೆಯಲ್ಲಿ ಅಂತಹ ಯಾವ ಅಕ್ರಮಗಳು ಕೂಡ ಅವಕಾಶ ನೀಡಬಾರದು ಅಂತಲೂ ಕೂಡ ತಾಕೀತು ಮಾಡಿದ್ದಾರೆ। ಇನ್ನು ರಾಜ್ಯಾದ್ಯಂತ ಸುಮಾರು 4.71 ಅಂದರೆ 4,71,000 ವಿದ್ಯಾರ್ಥಿಗಳು ನಾಳೆ ಪರೀಕ್ಷೆಯನ್ನು ಬರೀತಾ ಇದ್ದಾರೆ। 4,71,000 ಅಂದರೆ 1,000 ಹುದ್ದೆಗಳಿಗೆ 4,71,000 ಜನ ಬರೀತಾ ಇದ್ದಾರೆ, ಅಂದರೆ ಹೆಚ್ಚು ಕಡಿಮೆ ಒಂದು ಹುದ್ದೆಗೆ 471 ಜನ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ। ಈ ವರ್ಷ ಈ ಆಕಾಂಕ್ಷಿಗಳ ಸಂಖ್ಯೆ ಅನ್ನುವಂಥದ್ದು ಬಹಳಷ್ಟು ಅಧಿಕವಾಗಿದೆ। ಕೆಲ ಜಿಲ್ಲೆಗಳಲ್ಲಿ ಕನಿಷ್ಠ 40 ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸ್ತಾ ಇದ್ದರೆ ಇನ್ನು ಕೆಲವು ಕೇಂದ್ರಗಳಲ್ಲಿ ಹೆಚ್ಚು ಕಡಿಮೆ ಜಿಲ್ಲೆಗಳಲ್ಲಿ ಇನ್ನು 86 ಗರಿಷ್ಠ ಕೇಂದ್ರಗಳಲ್ಲಿ ಎಕ್ಸಾಮ್ ನಡೀತಕ್ಕಂಥದ್ದು ಖಾತ್ರಿಯಾಗಿದೆ। ಹೀಗಾಗಿ ಅಧಿಕಾರಿಗಳು ಬಹಳಷ್ಟು ಜವಾಬ್ದಾರಿಯನ್ನು ವಹಿಸಬೇಕು ಅಂತೇಳ್ಬಿಟ್ಟು ತಾಕೀತು ನೀಡಿದ್ದಾರೆ। ಪ್ರಶ್ನೆ ಪತ್ರಿಕೆಗಳು ಜಿಲ್ಲಾ ಖಜಾನೆಯಲ್ಲಿದ್ದಾಗ ಅಥವಾ ಪರೀಕ್ಷಾ ಕೇಂದ್ರಗಳಿಗೆ ಸಾಗುವ ದಾರಿಯಲ್ಲೇ ಸೋರಿಕೆಯಾದಂಥ ಪ್ರಕರಣಗಳು ಹಿಂದೆ ಸಾಕಷ್ಟು ನಡೆದಿದ್ದಾವೆ। ಆ ರೀತಿಯಾಗಿ ಆಗದೇ ಇರೋ ರೀತಿಯಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವಂತಹ ಪ್ರಯತ್ನ ಈ ಬಾರಿ ನಡೀತಾ ಇದೆ। ಈ ವರ್ಷ ಅದಕ್ಕೆ ಅವಕಾಶ ನೀಡಬಾರದು। ಪರೀಕ್ಷಾ ಕೇಂದ್ರಗಳಿಗೆ ಪ್ರವೇಶ ಮಾಡತಕ್ಕಂಥ ಪ್ರತಿಯೊಬ್ಬ ಅಭ್ಯರ್ಥಿಯನ್ನು ಮೈಕ್ರೋ ಡಿಟೆಕ್ಟ್ ಮೂಲಕ ಪರೀಕ್ಷಿಸಬೇಕು। ಕಲಬುರಗಿ, ಯಾದಗಿರಿ ಹಾಗೂ ವಿಜಯನಗರ ಜಿಲ್ಲೆಗಳನ್ನು ಸೂಕ್ಷ್ಮ ಜಿಲ್ಲೆಗಳು ಅಂತ ಗುರುತಿಸಿ ಈ ಭಾಗಗಳಲ್ಲಿ ಹೆಚ್ಚಿನ ಭದ್ರತೆ ನೀಡಬೇಕು। ಅಗತ್ಯವಿದ್ದರೆ ಮೀಸಲು ಪೊಲೀಸ್ ಪಡೆಯನ್ನು ಕೂಡ ಮತ್ತು ಹೋಮ್ಗಾರ್ಡ್ ಹಾಗೂ ಪಂಚಾಯಿತಿ ನಗರಸಭೆ ಅಧಿಕಾರಿಗಳನ್ನು ಕೂಡ ಬಳಸ್ಕೊಳ್ಬೋದು ಅನ್ನುವಂಥದ್ದನ್ನು ಕೂಡ ತಿಳಿಸಿದ್ದಾರೆ. ಇನ್ನು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಕಟಾರಿಯಾ, ಕಂದಾಯ ಆಯುಕ್ತ ಆರಾಗಿರ್ತಕ್ಕಂಥ ಪೊಮ್ಮಲ ಸುನೀಲ್ ಕುಮಾರ್ ಅಂತೇಳಿ KA ಕಾರ್ಯನಿರ್ವಾಹಕ ನಿರ್ದೇಶಕರು ಕೂಡ ಈ ಒಂದು ಸಭೆಯಲ್ಲೇ ಇದ್ದು ನಡೆಸ್ಕೊಂಡು ಒಂದು ಪತ್ರಿಕಾಗೋಷ್ಠಿ ಒಳಗಡೆ ಹೇಳಿದ್ದಾರೆ. ಆದ್ದರಿಂದ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ನಿಮಗೆ ಪಕ್ಕ ಇದ್ದರೆ ಮಾತ್ರ ಹಾಕಿ, ಯಾಕಂದರೆ ಬಂದಿರೋದ್ರಲ್ಲಿ ಅಂಕಗಳನ್ನು ಕಳೆದುಕೊಳ್ಳೋದು ಬೇಡ. ಎಲ್ಲರಿಗೂ ಕೂಡ ಆಲ್ ದ ಬೆಸ್ಟ್, ತುಂಬ ಚೆನ್ನಾಗಿ ಬರೀರಿ. ಥ್ಯಾಂಕ್ ಯು. ಆತ್ಮೀಯ ವಿದ್ಯಾರ್ಥಿಗಳೇ ಸ್ವಾಗತ ಸುಸ್ವಾಗತ ಈ ಒಂದು ವಿಡಿಯೋ ವಿಶೇಷವಾದಂತಹ ವಿಡಿಯೋ ಸರಣಿಗೆ. ನಾಳೆ ಅರ್ಥಾತ್ 27ನೇ ತಾರೀಖು ಯಾರೆಲ್ಲರೂ ಕೂಡ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಎಕ್ಸಾಮನ್ನು ಬರೀತಾ ಇದ್ದೀರೋ ಬರೀತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಒಂದಷ್ಟು ಗೊಂದಲಗಳು ಅನ್ನುವಂಥವು ಮನೆ ಮಾಡಿವೆ. ಏನು ಗೊಂದಲಗಳು ಅಂತ ಹೇಳಿದ್ರೆ ನಾವು ಬಹಳಷ್ಟು ಪ್ರಾಮಾಣಿಕವಾಗಿ ಓದಿರ್ತೀವಿ, ಆದರೆ ಪರೀಕ್ಷೆ ಯಾವ ರೀತಿಯಾಗಿ ನಡೆಯಿತೋ ಏನೋ ಗೊತ್ತಿಲ್ಲ. ನಮ್ಮ ಒಂದು ಕ್ಯಾಟಗರಿನಲ್ಲಿ ಕೂಡ ನಂಬರ್ ಆಫ್ ಪೋಸ್ಟ್ಗಳು ಕೂಡ ಬಹಳಷ್ಟು ಕಡಿಮೆ ಇದೆ. ಈ ರೀತಿಯಾಗಿರ್ತಕ್ಕಂಥ ಮನೆ ಮಾಡಿರ್ತಕ್ಕಂಥದ್ದು ಸಹಜ, ಯಾಕಂದರೆ ಇತ್ತೀಚೆಗೆ ನಡೀತಕ್ಕಂಥ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಅಕ್ರಮ ನಡೀತಾ ಇರತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂತಹ ಭಾವನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಲಿಕ್ಕೆ ಕಾರಣ ಆಗಿರ್ತದೆ. ಆದರೆ ಕೃಷ್ಣ ಬೈರೇಗೌಡರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನು ಸ್ಪಷ್ಟನೆ ಅಂತಂದರೆ ಯಾವುದೇ ರೀತಿಯಾಗಿ ಪರೀಕ್ಷೆ ಅಕ್ರಮಗಳಿಗೆ ಆಸ್ಪದ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಯಾರು ಕೂಡ ಚಿಂತೆ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಬರೀರಿ. ಅದೇ ರೀತಿಯಾಗಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರ್ತದೆ, ಅಂದರೆ ಪ್ರತಿ 4 ತಪ್ಪು ಉತ್ತರಕ್ಕೆ ಒಂದು ಬಂದಿರುವುದರಲ್ಲಿ ಒಂದು ಅಂಕವನ್ನು ಕಡಿತಗೊಳಿಸಲಾಗ್ತದೆ, ಅಂದರೆ 0.25 ಮಾರ್ಕ್ಸ್ ಕಡಿಮೆ ಆಗುತ್ತೆ. ಅದು ಆ ರೀತಿಯಾಗಿ ಆಗದೇ ಇರೋ ರೀತಿಯಲ್ಲಿ ತಾವೆಲ್ಲರೂ ಕೂಡ ನೋಡಿಕೊಳ್ಳಿ. ಇನ್ನು ರಾಜ್ಯಾದ್ಯಂತ ಭಾನುವಾರ ನಡೀತಕ್ಕಂತಹ ಅರ್ಥಾತ್ ನಾಳೆ ಏನು ರಾಜ್ಯಾದ್ಯಂತ ಈ ಒಂದು ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಯಲ್ಲಿ ಅಕ್ರಮ ನಡೀಬಾರದು
ಅನ್ನುವಂಥದ್ದಾಗಿ ಅಧಿಕಾರಿಗಳು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥದ್ದಾಗಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರಗೌಡರು ನಿರ್ದೇಶನವನ್ನು ನೀಡಿದ್ದಾರೆ. ಇನ್ನು ಗುರುವಾರ ಸಂವಾದದ ಮೂಲಕ ಸಭೆಯ ನಡೆಸತಕ್ಕಂಥ ಅವರು ಈ ಒಂದು ಹಿಂದೆ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಕ್ರಮ ನಡೆಯತಕ್ಕಂಥದ್ದು ಕಂಡು ಬಂದುಬಿಟ್ಟಿದೆ. ಸೊ ಆದ್ದರಿಂದ ಮುಂದೆ ಆ ರೀತಿಯಾಗಿರ್ತಕ್ಕಂಥ ಅಕ್ರಮಗಳು ನಡೆಯಬಾರದು ಅನ್ನುವಂತಹ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಮೊನ್ನೆ ಆದಂತಹ ಒಂದು ಗುರುವಾರ ಏನು ವಿಡಿಯೋ ಸಂವಾದದ ಮೂಲಕ ಒಂದು ಸಭೆ ನಡೆಸಿ ಅದು ಮರುಕಳಿಸದಂತೆ ನಡ್ಕೊಳ್ಬೇಕು ಅಂತೇಳಿ ಕಟ್ಟು ಎಚ್ಚರವನ್ನು ಅವರು ಹಾಕಿದ್ದಾರೆ. ಈ ಪರೀಕ್ಷೆಯಲ್ಲಿ ಅಂತಹ ಯಾವ ಅಕ್ರಮಗಳು ಕೂಡ ಅವಕಾಶ ನೀಡಬಾರದು ಅಂತಲೂ ಕೂಡ ತಾಕೀತು ಮಾಡಿದ್ದಾರೆ. ಇನ್ನು ರಾಜ್ಯಾದ್ಯಂತ ಸುಮಾರು 4.71 ಅಂದರೆ 4,71,000 ವಿದ್ಯಾರ್ಥಿಗಳು ನಾಳೆ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. 4,71,000 ಅಂದರೆ 1,000 ಹುದ್ದೆಗಳಿಗೆ 4,71,000 ಜನ ಬರೀತಾ ಇದ್ದಾರೆ. ಅಂದರೆ ಹೆಚ್ಚು ಕಡಿಮೆ ಒಂದು ಹುದ್ದೆಗೆ 471 ಜನ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ. ಈ ವರ್ಷ ಈ ಆಕಾಂಕ್ಷಿಗಳ ಸಂಖ್ಯೆ ಅನ್ನುವಂಥದ್ದು ಭಾಳಷ್ಟು ಅಧಿಕವಾಗಿದೆ. ಕೆಲ ಜಿಲ್ಲೆಗಳಲ್ಲಿ ಕನಿಷ್ಠ 40 ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸ್ತಾ ಇದ್ದರೆ ಇನ್ನು ಕೆಲವು ಕೇಂದ್ರಗಳಲ್ಲಿ ಹೆಚ್ಚು ಕಡಿಮೆ ಜಿಲ್ಲೆಗಳಲ್ಲಿ 86 ಗರಿಷ್ಠ ಕೇಂದ್ರಗಳಲ್ಲಿ ಎಕ್ಸಾಮ್ ನಡೀತಕ್ಕಂಥದ್ದು ಖಾತ್ರಿಯಾಗಿದೆ. ಹೀಗಾಗಿ ಅಧಿಕಾರಿಗಳು ಭಾಳಷ್ಟು ಜವಾಬ್ದಾರಿಯನ್ನು ವಹಿಸಬೇಕು ಅಂತೇಳಿಬಿಟ್ಟು ತಾಕೀತು ನೀಡಿದ್ದಾರೆ. ಪ್ರಶ್ನೆ ಪತ್ರಿಕೆಗಳು ಜಿಲ್ಲಾ ಖಜಾನೆಯಲ್ಲಿದ್ದಾಗ ಅಥವಾ ಪರೀಕ್ಷಾ ಕೇಂದ್ರಗಳಿಗೆ ಸಾಗುವ ದಾರಿಯಲ್ಲೇ ಸೋರಿಕೆಯಾದಂಥ ಪ್ರಕರಣಗಳು ಹಿಂದೆ ಸಾಕಷ್ಟು ನಡೆದಿದ್ದಾವೆ. ಆ ರೀತಿ ಆಗದೇ ಇರೋ ರೀತಿಯಲ್ಲಿ ಭಾಳಷ್ಟು ಎಚ್ಚರಿಕೆಯನ್ನು ವಹಿಸುವಂತಹ ಪ್ರಯತ್ನ ಈ ಬಾರಿ ನಡೀತಾ ಇದೆ. ಈ ವರ್ಷ ಅದಕ್ಕೆ ಅವಕಾಶ ನೀಡಬಾರದು. ಪರೀಕ್ಷಾ ಕೇಂದ್ರಗಳಿಗೆ ಪ್ರವೇಶ ಮಾಡತಕ್ಕಂಥ ಪ್ರತಿಯೊಬ್ಬ ಅಭ್ಯರ್ಥಿಯನ್ನು ಮೈಕ್ರೋ ಡಿಟೆಕ್ಟ್ ಮೂಲಕ ಪರೀಕ್ಷಿಸಬೇಕು. ಕಲಬುರಗಿ, ಯಾದಗಿರಿ ಹಾಗೂ ವಿಜಯನಗರ ಜಿಲ್ಲೆಗಳನ್ನು ಸೂಕ್ಷ್ಮ ಜಿಲ್ಲೆಗಳು ಅಂತ ಗುರುತಿಸಿ ಈ ಭಾಗಗಳಲ್ಲಿ ಹೆಚ್ಚಿನ ಭದ್ರತೆ ನೀಡಬೇಕು. ಅಗತ್ಯವಿದ್ದರೆ ಮೀಸಲು ಪೊಲೀಸ್ ಪಡೆಯನ್ನು ಕೂಡ ಮತ್ತು ಹೋಮ್ಗಾರ್ಡ್ ಹಾಗೂ ಪಂಚಾಯಿತಿ ನಗರಸಭೆ ಅಧಿಕಾರಿಗಳನ್ನು ಕೂಡ ಬಳಸ್ಕೊಳ್ಬೋದು ಅನ್ನುವಂಥದ್ದನ್ನು ಕೂಡ ತಿಳಿಸಿದ್ದಾರೆ. ಇನ್ನು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಕಟಾಯರಿಯ, ಕಂದಾಯ ಆಯುಕ್ತ ಆರಾಗಿರ್ತಕ್ಕಂಥ ಪೊಮ್ಮಲ ಸುನೀಲ್ ಕುಮಾರ್ ಅಂತೇಳಿ ಕೆ ಎ ಕಾರ್ಯನಿರ್ವಾಹಕ ನಿರ್ದೇಶಕರು ಕೂಡ ಈ ಒಂದು ಸಭೆಯಲ್ಲೇ ಇದ್ದು ನಡೆಸ್ಕೊಂಡು ಒಂದು ಪತ್ರಿಕಾಗೋಷ್ಠಿ ಒಳಗಡೆ ಹೇಳಿದ್ದಾರೆ. ಆದ್ದರಿಂದ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ನಿಮಗೆ ಪಕ್ಕ ಇದ್ದರೆ ಮಾತ್ರ ಹಾಕಿ, ಯಾಕಂದರೆ ಬಂದಿರೋದ್ರಲ್ಲಿ ಅಂಕಗಳನ್ನು ಕಳೆದುಕೊಳ್ಳೋದು ಬೇಡ. ಎಲ್ಲರಿಗೂ ಕೂಡ ಆಲ್ ದ ಬೆಸ್ಟ್, ತುಂಬ ಚೆನ್ನಾಗಿ ಬರೀರಿ. ಥ್ಯಾಂಕ್ ಯು.